ಹುಡುಗ ಅಲ್ಲಿದ್ದಾನೆ ಹಿಂದಿ ಹೇಳಿದ್ದಲ್ವಾ ನನ್ನ ಮಗಳು ಮದುವೆಯ ಹಾಗಲ್ಲ ಎಲ್ಲಾ ಕಾರ್ಯವು ನಿಮ್ಮನ್ನೇ
ನಿಮಗೆ ವಹಿಸಿದ್ದಲ್ಲ ಅಂದ್ರೆ ನಾನು ದೇವರಿಗೆ ಅರ್ಪಿಸಿ ತಗೊಂಡು ಬರಬೇಕು ಅಂತ ನಿನ್ನೆ ಕೊಟ್ಟಿದ್ರಿ. ಗೆದ್ದವರೇ ತಲೆ ವಿಷಯ ಏನಾಯ್ತು ಮಂಗಳ ಸೂತ್ರವನ್ನು ಮಂಡ್ಯ ವಿಷಯ ಅಂತ ಉಂಟು. ಈ ವರ್ಷ ಒಂದು ಹಿಡ್ಕೊಂಡೇ ತಿರುಗ್ತಿದ್ದ ಎಳು ಕಟ್ಟುದಂತಲ್ಲ ನೀವ್ ಎಂತ ಹುಡುಕ್ತಾ ಇದ್ರಿ? ಮಂಗಳ ಸೂತ್ರ ನಾನು ಅದ್ನೇ ಹುಡುಕ್ತಾ ಇದ್ದೀನಿ. ನಿನ್ನ ಹತ್ರ ಇತ್ತದ? ಇಲ್ಲ, ಇದ್ರೂ ಇರ್ಬೋದು. ನಿಮ್ಗೆ ತಲೆಪೆಟ್ಟಾಗಿ ಎಷ್ಟು ಸಾಯ್ತು ಮೊನ್ನೆ ಮೊನ್ನೆ ಆಗಿ ಅಲ್ಲ. ನೀವು ಹೇಳುದು ಬೇಡ, ನೋಡಿದ್ರೆ ಗೊತ್ತಾಗ್ತದೆ ನೀನ್ ಹಾಗೆ ಅಭಿನಯ ಮಾಡಿದ. ನಿಮ್ಮಲ್ಲಿ ನೋಡಿ ರಾಮರು ಬಟ್ಕಳ್ಳ ಎಂತ ಬಟ್ಕಳ್ಳ ಸ್ವಲ್ಪ ಆಚೆ ಬಟ್ರೆ ಕಳ್ಳರು ಅಂತ ಹೇಳುವ ಅವಶ್ಯಕತೆ ಇಲ್ಲ. ನಾವು ಕದ್ದದ್ದಲ್ಲ, ಇಟ್ಕೊಂಡಾಗ ನೆನಪೋದದ್ದು. ವಿಷಯ ಉಂಟು, ಬ್ರಾಹ್ಮಣರಿಗೆ ಏನೇ ಕೊಟ್ಟರು ಸೊಂಟಕ್ಕೆ ಕೈ ಹೋಗ್ತದೆ. ಗೊತ್ತಾಯ್ತವ ಇದನ್ನ ಅಲ್ಲಲ್ಲಿ ಕರಿಮಣಿ ಮಧ್ಯ ಬಿಳಿಮಣಿ ಈ ಕೆಳಗಡೆ ಶೋಭಿಸುವುದೇನು ಗೊತ್ತಾ? ಏನದು ತಾಳಿ? ಈ ತಾಳಿ ಅಂದ್ರೆ ಏನರ್ಥ ಗೊತ್ತುಂಟ? ಏನರ್ಥ? ನೀನು ನಿನ್ನಂತ ಯುವಕನೊಬ್ಬ ಮದುವೆಯಾದ ಮೇಲೆ ನಿನ್ನ ಹೆಂಡತಿ ಎಲ್ಲಿಯಾದ್ರೂ ರಾಜಮಾರ್ಗದಲ್ಲಿ ತಿರುಗಾಟಕ್ಕೆ ಹೊರಟ್ರೆ ಆ ಕ್ಷಣಕ್ಕೆ ಚಿಗುರು ಮೀಸೆಯ ಹಂತಕಾರಿಗಳು ನಿನ್ನ ಹೆಂಡತಿಯನ್ನು ಕಂಡು ಕಣ್ಣಾಡಿಸಿದ್ರಿ. ಅಷ್ಟೊತ್ತಿಗೆ ಇದು ಸೂಚನಾ ಫಲಕ. ಇವರಿಗೆ ಜನ ಬೇರೆ ವ್ಯವಸ್ಥೆ ಇದ್ದಾರೆ, ನೀವು ಸ್ವಲ್ಪ ತಾಳಿ ಅಂತರ್ಥ. ಹೆಂಡಿನ ಬಾಳಿಗೆ ಭದ್ರವಾದ ವೇಲಿಯೂ ಹೌದು. ವಿನೋದಕ್ಕಾಗಿ ಹೇಳಿದ್ದೇನೆ. ಈ ಮಾಂಗಲ್ಯವನ್ನು ಮುಟ್ಟುವ ಪೂರ್ವದಲ್ಲಿ ಒಂದು 5 ಜನ ಮುತ್ತೈದೆಯರು ಮುಟ್ಟಬೇಕಮ್ಮ. ನೀವು ಒಂದು ಮುಟ್ಟು ಬನ್ನಿ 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 ಎಲ್ಲ ಬನ್ನಿ ನಾಲ್ಕೇನೆ ಬನ್ನಿ ಬರೋದಿಲ್ಲ. ಸೀರೆ ಉಟ್ಟಾರು ಬರ್ಬೇಕಾ? ಹೌದು. ಈಗಿಲ್ಲ, ಎಲ್ಲ ಗೋಣಿ ಚೀಲ ಎಲ್ಲ ನಿಮ್ ಸಂತಂದವರೇ ಇರುದಿಲ್ಲ. ನೀವು ಏನಿಲ್ಲ ಗೋಣಿ ದಯ ಮಾಡಿ ಯಾರು ಎದ್ದು ಬರುವುದು ಬೇಡ. ನಿಮ್ಮ ನಿಮ್ಮ ಮಾಂಗಲ್ಯವನ್ನು ನೀವೇ ಮುಟ್ಕೊಳ್ಳಿ, ನಾವು ಆಶೀರ್ವಾದವನ್ನು ಸ್ವೀಕಾರ ಮಾಡ್ಕೊಳ್ತೇವೆ. ಅದರಿಂದ ವಿದ್ಯುತ್ ಮಲಿ ನಾನು ಮಂತ್ರ ಹೇಳ್ತೇನೆ. ಹೇಳಿದಾಗ ಕೊರಳಿಗೆ ಕಟ್ಟಬೇಕು, 3 ಗಂಟೆ ಹಾಕ್ಬೇಕು. ನಾಲ್ಕು ಹಾಕಿದ್ರೆ ಹೆಚ್ಚಾಗ್ತದೆ, 2 ಹಾಕಿದ್ರೆ ಕಡಿಮೆ ಆಗ್ತದೆ. ಆ ಕಾರಣಕ್ಕಾಗಿ 3 ಹಾಕ್ಬೇಕು. ಆಯ್ತಲ್ವಾ? ಮಾಂಗಲ್ಯ ಅಂತಂದು ನಾನೇನ ಮಮ ಜೀವನ ಏತು ನಮ್ ಗಂಟೆ ಎಂತ ಅಪಶಕುನ ಮಾಡ್ತೀವಿ. ಯಾರು ಹೇಳಿದ್ದು?
ಮಕ್ಕಳ ಮದಿ ಇತ್ತ ವರಮಾನಿಂದಂದು ಸುಮ್ಮನೆ ಸ್ವಾಮಿ ಗುರು ಹಿರಿಯರಿಂದ ಒಂದು ಆಶೀರ್ವಾದ ಪಡೆಯುವ ಕ್ರಮ ಉಂಟು. ಹಾಗಾಗಿ ಎದ್ದು ಮುಂದೆ ಬಾಬ್ರೆ ಬಾಬಾ ಕೈ ಮುಗಿದು ನಾ ಹೇಳ್ದಾಗೆ ಹೇಳ್ಬೇಕಾಯ್ತಾ? ಕೈ ಮುಗಿತು. ನೆರೆದಂತ ಸಭಿಕರಲ್ಲಿ ಮತ್ತು ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ ನೀ ಪೊಟ್ಟಿ ನೀರು ಮುಟ್ಟಿ ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಆಯ್ತು? ಈ ತುದಿಯಿಂದ ಆ ತುದಿಯವರಿಗೆ ಜನ ಇದ್ದಾರೆ, ನೀ ಎಂತ ಹೇಳ್ತಿ ಅಂತ ಕೇಳುದು ಬೇಡವ. ಗಟ್ಟಿ ಹೇಳು. ಆ ಗಟ್ಟಿ ಹೇಳಿ ಹೇಳು, ನೀನೊಮ್ಮೆ ಹೇಳು ನೋಡುವ. ಗಟ್ಟಿ ಗಟ್ಟಿ ಮಾಡಿ. ಹಾ ಗಟ್ಟಿ ಮಾಡಿ ಹೇಳು ನೋಡುವ. ಗಟ್ಟಿ ಮಾಡಿ ಹೇಳಿ. ನೆರೆದಂತ ಸಭಿಕರಲ್ಲಿ ಮತ್ತು ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ ಈಗ ತಾನೇ ಮದುವೆಯಾದಂತ ನಾನು ನನ್ನ ಹೆಂಡತಿಯನ್ನು ನಮ್ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಮಾತಿ ಕೇಳುದದ ನಮ್ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನೀವೆಲ್ಲವರು ಕೇಳ ತುಂಬ ಹೃದಯದಿಂದ ಹರಸಬೇಕೆಂದು ತುಂಬ ಹೃದಯದಿಂದ ಹರಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಕೇಳಿಕೊಳ್ತಾ ನೀ ಹೇಳದ್ ಸಾಕು. ನೀವ್ ಹೇಳುದು ಬೇಡ. ಮಾಲಿನಿ, ಹೆಂಡಾದವಳಿಗೆ ಜೀವನದಲ್ಲಿ ಎರಡು ಘಟ್ಟ, ಒಂದು ತಾಯಿಯ ಮನೆ, ಮತ್ತೊಂದು ಗಂಡನ ಮನೆ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿಯನ್ನು ತರಬೇಕಾದದ್ದು ಹೆಣ್ಣಾದವಳಿಗೆ ಕರ್ತವ್ಯವೇ ಸರಿ. ಹೆಣ್ಣು ಹೇಗಿರಬೇಕು ಅಂತ ಕೇಳಿದ್ರೆ ಪ್ರಾಜ್ಞರೊಂದು ಮಾತನಾಡಿದ್ದಾರೆ. ಭೂಮಿಯಂತೆ ಸಹನೆ, ತಾಯಿಯಂತೆ ಕರುಣೆ, ಗುರು ಹಿರಿಯರಲ್ಲಿ ಗೌರವ, ಕಿರಿಯರಲ್ಲಿ ವಾತ್ಸಲ್ಯ, ಗತಿಗಿಡದ ಸಾಹಿತ್ಯ, ಹಿತಕ್ಕಿಡದ ಪ್ರಜ್ಞೆ, ಹೊಸ್ತಿಲ ಮೇಲಿಟ್ಟ ದೀಪದಂತೆ ಹೆಣ್ಣಿರಬೇಕು ಅಂತ ಹೇಳಿದ್ರು. ಯಾಕೆ ಹಾಗೆ ಹೇಳಿದ್ರು? ದೀಪವೊಂದನ್ನು ಹೊಸ್ತಿಲ ಮೇಲಿಟ್ಟದ್ದಿದ್ರೆ ಒಳಗು ಮತ್ತು ಹೊರಗು ಬೆಳಕನ್ನು ಚೆಲ್ಲುತ್ತದೆ. ತನ್ನ ಬುಡ ಕತ್ತಲೆಯಾದರೂ ಲೋಕಕ್ಕದು ಬೆಳಕನ್ನು ಕೊಡುತ್ತದೆ. ಹೆಣ್ಣಿನ ಜೀವನವೂ ಹಾಗೆಯಮ್ಮ. ಎರಡು ಮನೆಗೂ ಕೀರ್ತಿಯನ್ನು ತರಬೇಕಾದದ್ದು ನಿನಗೆಷ್ಟೇ ಕಷ್ಟ ಬಂದರೂ ನಿನ್ನ ಕರ್ತವ್ಯ. ನಿನ್ನ ಒಡನಾಡಿಗಳು ನೆರೆಹೊರೆಯವರನ್ನೆಲ್ಲ ಬಿಟ್ಟು ಹೋಗುತ್ತಾ ಇದ್ದಿ, ಇವರನ್ನೆಲ್ಲ ಒಂದು ಮಾತು ಹೇಳಿ ಹೋಗಬೇಕಾದ್ದು ಕರ್ತವ್ಯ ಹೋಯಿತು. ಕೈ ಮುಗಿದು ನಾ ಹೇಳಿದಾಗೆ ಹೇಳಾಯ್ತಾ? ನೆರೆದಂತ ಸಭಿಕರಲ್ಲಿ ಮತ್ತು ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ ನಿಂದ ಅಂತ ಪ್ರಚಾರ ಭಾಷಣ ಇತ್ತೇನೆ. ಎಂತ ಶೋಣಿತದ ಅಭ್ಯರ್ಥಿ, ಪಾತಾಳದ ಅಭ್ಯರ್ಥಿ? ಸ್ವಲ್ಪ ಹೆಣ್ಣಂದ ಮೇಲೆ ಭಾವನೆಯಿಂದ ಒಂಚೂರು ಕಣ್ಣಲ್ಲಿ ನೀರು ಬರುವುದಿಲ್ಲ. ಅಮ್ಮನನ್ನು ಬಿಟ್ಟು ಇದು ಮಾಡಬೇಕು. ಯಾವ್ದು ವಯರ್? ಅಯ್ಯೋ ವಯ್ಯಾರ ಮಾಡ್ಬೇಕು. ಹೌದು, ನೀವು ಹೇಳಲಿಕ್ಕಾಗ್ದಿದ್ರು ಸುಮ್ಮನೆ ನಿಂತ್ಕೊಂಡು. ನಿಮ್ಮ ಭಾವ ಬರ್ಲಿಲ್ವಾ? ನಿನ್ನ ನಿನ್ನ ಕುಟುಂಬದವನವ ಭಾವನೆ ಬರ್ಲಿಲ್ವಾ? ಅದು ಬರ್ಲಿಲ್ವಾ? ಹಾಗೆ ಕೇಳು, ಭಾವನಾತ್ಮಕವಾಗಿ ಮಾತಾಡ್ಬೇಕಮ್ಮ. ನೆರೆದಂತ ಸಭಿಕರಲ್ಲಿ ಮತ್ತು ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ ಈಗ ತಾನೇ ಮದುವೆಯಾದಂತ ನಾನು ನನ್ನ ಗಂಡನ ಮನೆಗೆ ಹೋಗುತ್ತಾ ಇದ್ದೇನೆ. ನೀವೆಲ್ಲವರು ತುಂಬ ಹೃದಯದಿಂದ ಹರಸಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇನೆ. ಕೇಳಿಕೊಳ್ಳುತ್ತಾ ನೀ ಹೇಳದ್ ಸಾಕು. ನೀ ಹೇಳ ಸಾಕು. ಹೋಗ್ ಕೂತ್ಕೋ. ಎಂತ ಮಾಡತ್ತೆ ನಿಮ್ದಾಗ್ಲೇ ಹೇಳದ್ ಸಾಕು. ಹೋಗ್ ಕೂತ್ಕೋ ಅಂದೆ ಆಯ್ತಲ್ವಾ? ಮದುವೆಯ ಕಾರ್ಯಕ್ರಮ ಸಾಂಗೋಪಸಾಂಗವಾಗಿ ನೆರವೇರಿದ ಹಾಗಾಯ್ತು. ಸತಿ ಪತಿಯರನ್ನು ಆ ಕಡೆಗೆ ಕುಳಿತುಕೊಳ್ಳುವ ಕಾರ್ಯಕ್ರಮ ಒಳಗಡೆ ಕಾರ್ಯಕ್ರಮ ಉಂಟು ಆಯ್ತಾ? ಒಳಗಡೆ ಕಾರ್ಯಕ್ರಮ ಅಂತಃಪುರದ ಒಳಗೆ. ನಮ್ಮ ಬಗ್ಗೆ ಏನಾಗಬೇಕಾದ ಎಲ್ಲಾ ಕಾರ್ಯಕ್ರಮಗಳು ನೆರವೇರಿದ ಹಾಗಾಯ್ತು. ಇನ್ನೇನಿದ್ರು ನಮ್ಮೊಬ್ಬರು ನಿಮಗೆ ದನ ಕನಕ ಆಗಿಗಲ್ವಾ? ರಾಜ ಬೊಕ್ಕಸದಲ್ಲಿ ಹೇಳಿದ್ದೇನೆ, ರಾಜ ಭಂಡಾರದಿಂದ ಕೇಳ್ಪಡಿ. ಆಯ್ತು. ನಂಗೆಂತೂ ಇಲ್ಲ. ನಂಗೆಂತದೂ ಇಲ್ಲ. ನಿಂಗೆ ಎಂತ ಕೊಡ್ತೆ ಬಾ ಅಂದಿದ್ರೆ ಅಲ್ಲ, ನಾನಂತ ಸಿಗ್ತದಂತ ಬಂದದ್ದು. ಈಗ ನಾ ಎಂತ ಮಾಡ್ಬೇಕು? ಎಂತ ಕೊಡಿ ಹೋಯ್, ಖರ್ಚಿಗೆ ಎಂತ ಇಲ್ಲ. ನಮ್ಮ ಯಜಮಾನ್ರ ಮದುವೆ ಇದ್ರಲ್ಲಿ ಕೊಡುದಿಲ್ಲ ನಾವು ಅಂತ ಹೇಳಿ. ನಾನು ಇವ್ರು ಯಾರಾದ್ರೂ ಕೊಡ್ತಾರೆ ನೋಡಿ. ಒಂದ್ ಕೆಲಸ ಮಾಡುವ, ನಿನಗೆ ನನಗ್ ಕೊಟ್ಟದ್ದು